ಆರೋಗ್ಯ ಭಾಗ್ಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಲ್ಮೆಯ ವೀಕ್ಷಕ ಬಂಧುಗಳೇ, ನಮ್ಮ ಜೀವ ಇದೆಯೋ ಇಲ್ವೋ ಎಂದು ತಿಳಿಯುವುದೇ ನಮ್ಮ ಉಸಿರಾಟದಿಂದ. ಹುಟ್ಟಿದಾಗಿನಿಂದ ಚೀತೆ ಸೇರುವವರೆಗೆ ಉಸಿರಾಟದ ಕ್ರಿಯೆ ನಿರಂತರವಾಗಿ ಸಾಗುತ್ತದೆ. ಈ ಸಾಗುವಿಕೆಯ ಹಾದಿಯಲ್ಲಿ ಎದುರಾಗುವ ಅಡೆತಡೆಗಳಲ್ಲಿ ಪ್ರಮುಖವಾದದ್ದು ಅಸ್ತಮಾ. ಅಸ್ತಮಾ ಹೆಸರಂತೂ ಚಿರಪರಿಚಿತ, ಏಕೆಂದರೆ ಅನೇಕರಿಗೆ ಉಸಿರಾಟದ ಸಮಸ್ಯೆ ತಲೆದೋರಿದೆ. ನಿರಾಳ ಉಸಿರಾಟ, ಅಸ್ತಮಾ ಪೀಡಿತರ ಬಯಕೆ ಕುರಿತು ಮಾತನಾಡಲಿದ್ದಾರೆ ಅಂಬೇಡ್ಕರ್ ವೈದ್ಯಕೀಯ ಕಾಲೇಜಿನ ಶ್ವಾಸಕೋಶ ಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಹಾಗೂ ಸಹ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ N.Huliraj ಅವರು. ಮೆಡಿನೋವಾ ಹಾಗೂ ಚಿನ್ಮಯ ಆಸ್ಪತ್ರೆಗಳ ಕನ್ಸಲ್ಟೆಂಟ್ ಕೂಡ ಆಗಿರುವ ಡಾಕ್ಟರ್ ಹುಲಿರಾಜ್ ಅವರೇ, ನಮಸ್ಕಾರ. ಡಾಕ್ಟ್ರೇ, ಮನುಷ್ಯ ಯಾಕೆ ಉಸಿರಾಡಬೇಕು? ಯಾಕೆಂದ್ರೆ ಈಗ ಹೃದಯ ಹೇಗೆ ಬಡಿತ ಅಂತ ಅದೇ ತರ ಶ್ವಾಸಕೋಶದ್ದು ಉಸಿರಾಟ ಅಂತ ಹೇಳ್ತೀವಿ, ಅದರ್ವೈಸ್ ಬ್ರೀತಿಂಗ್ ಅಂತ. ಇದು ನಾವು ಬದುಕಿದ್ದಾರೋ ಇಲ್ಲೋ ಅಂತ ಡಿಫೈನ್ ಮಾಡೋದು ಉಸಿರಾಟದಿಂದ. ಉಸಿರು ನಾವು ಯಾರ್ಯಾರು ಸತ್ತಿದ್ದಾರೆ ಅಂದ್ರೆ ಫಸ್ಟ್ ನೋಡೋದು ಉಸಿರಾಡ್ತಿದ್ರ ಇಲ್ಲ ನೋಡಪ್ಪ ಅಂತ. ಸೊ ಅದು ಒಂದ್ಸರಿ ನಿಂತಿದೆ ಅಂದ್ರೆ ಪೇಷಂಟ್ ಏನೋ ಆಗಿದೆ ಇವ್ರಿಗೆ. ದಿನೇ ದಿನೇ ವಿಶ್ವದಾದ್ಯಂತ ಈ ಅಸ್ತಮಾ ಪೀಡಿತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆಯಾ? ಹೌದು, ಡೆಫಿನೆಟ್ಲಿ ಜಾಸ್ತಿ ಆಗ್ತಾ ಇದೆ. ಈಗ ಲೇಟೆಸ್ಟ್ ಕ್ಯಾಲ್ಕುಲೇಷನ್ ಪ್ರಕಾರ 1% ಆಫ್ ದ ಟೋಟಲ್ ಪಾಪ್ಯುಲೇಷನ್ ಆಫ್ ದ ವರ್ಲ್ಡ್ ಈಗ ಸದ್ಯದಲ್ಲಿ ಆಸ್ಮಾದಲ್ಲಿ ಸಫರ್ ಆಗ್ತಾ ಇದ್ದಾರೆ. ಅಂದ್ರೆ ಟೋಟಲ್ ಅರೌಂಡ್ 12 ಕೋಟಿ ಜನ ಇದರಿಂದ ಆಸ್ಮಾದಿಂದ ಸಫರ್ ಆಗ್ತಾ ಇದ್ದಾರೆ. ಇಂಡಿಯಾದಲ್ಲಿ ಅರೌಂಡ್ 1.5 ಕೋಟಿಯಿಂದ 2 ಕೋಟಿ ಜನ ಸಫರ್ ಆಗ್ತಾ ಇದೆ. ಯಾಕಂದ್ರೆ ನಮ್ಮಲ್ಲಿ ಜಾಸ್ತಿ ಪೊಲ್ಯೂಷನ್ ಜಾಸ್ತಿ, ಆಮೇಲೆ ವೆಹಿಕಲ್ ಎಲ್ಲ ಜಾಸ್ತಿ. ಸೊ ಜನ ಹೆಲ್ತ್ ಕಾನ್ಶಿಯಸ್ ಕಡಿಮೆ ಇರೋದ್ರಿಂದ ಆಸ್ಮಾ ಡೇ ಬೈ ಡೇ ಇನ್ಸಿಡೆನ್ಸ್ ಜಾಸ್ತಿ ಆಗ್ತಾನೆ ಇದೆ. ಈಗ ಇದರ ಲಕ್ಷಣಗಳನ್ನ ಸ್ವಲ್ಪ ವಿವರಿಸ್ತೀರಾ? ಯಾರೇ ಚಿತ್ರದ ಮೂಲಕ ಯಾರೇ ಆಗ್ಲಿ ಬಿಡದ ಕೆಮ್ಮು ಪದೇ ಪದೇ ಬಂದೋಗ್ತಾ ಇರೋದು, ಸ್ವಲ್ಪಕ್ಕೆ ಏನಾದ್ರು ಡಸ್ಟ್ಗೆ ಆಗ್ಲಿ ಯಾವ್ದ ಇದಕ್ಕಾದ್ರಾಗ್ಲಿ ಇನ್ಫೆಕ್ಷನ್ ಬರ್ದಲೆ, ಜ್ವರ ಇಲ್ದಲೆ ಕೆಮ್ಮು ಬರ್ತಾ ಇರೋದು, ಓಡಿದ್ರೆ ಬರ್ತಾ ಇರೋದು, ಆಮೇಲೆ ಮೆಟ್ಲು ಎತ್ತಿದ್ರೆ ಆಯಾಸ ಆಗೋದು, ಆಮೇಲೆ ನಿದ್ದೆ ಕೆಲವು ಸರಿ ವಾಕಿಂಗ್ ಮಾಡೋವಾಗಾದ್ರೂ ಕೆಮ್ಮು ಬರೋದು, ಆಮೇಲೆ ಟೆನ್ಷನ್ ಮಾಡ್ಕೊಂಡಾಗ ಯೋಚಿಸಿದಾಗ ಕೆಮ್ಮು ಬರೋದು ಅಥವಾ ವೀಸಿಂಗ್ ಬರೋ ಅಂಥದ್ದು, ಆಮೇಲೆ ಉಸಿರು ಕಷ್ಟ ಆಗೋದು. ಅದರಿಂದ ನಾವು ಅನ್ನೋದು ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಮತ್ತೆ ಅದ್ರ ಜೊತೆ ಒಂಥರ ವಿಜಿಲಿಂಗ್ ಸೌಂಡ್, ಸಿಳ್ಳೆ ಹೊಡೆತ ಸೌಂಡ್ ಆಲ್ಸೋ ವೀಸಿಂಗ್ ಅಂತ ಕರಿತೀವಿ ನಾವು. ಇದು ನಿದ್ದೆ ಮಾಡೋದಕ್ಕೆ ರಾತ್ರಿ, ಹೌದು ರಾತ್ರಿ ಇವತ್ತು ಇದು ಸ್ವಲ್ಪ ಜಾಸ್ತಿ ಕೆಮ್ಮು ಮತ್ತೆ ಆಯಾಸ ಮತ್ತೆ ಚೆಸ್ಟ್ ಟೈಟ್ನೆಸ್ ಅಂತ ಅದು ಸ್ವಲ್ಪ ಜಾಸ್ತಿ. ಅಂದ್ರೆ ಇದ್ರದಕ್ಕೆ ಕಾರಣಗಳೇನು ಅಂತ ತಿಳಿಸ್ಬೋದಾ? ಕಾರಣಗಳು 100. ಅದನ್ನ ಟ್ರಿಗರ್ ಅಂತ ಹೇಳ್ತೀವಿ, ಅದು ತೊಡಗುವ ಕಾರಣ ಅಂತ ಹೇಳ್ತೀವಿ. ಒಂದು ಕಾಮನೆಸ್ಟ್ ಧೂಳು ಮತ್ತು ಹೊಗೆ, ವೆರಿ ಕಾಮನ್. ಆಮೇಲೆ ಸಿಗರೇಟ್ ಸ್ಮೋಕಿಂಗ್. ಈಗ ನಾವು ಪ್ಯಾಸಿವ್ ಆದ್ರೆ ಆಗ್ಬೋದು, ಆಕ್ಟಿವ್ ಆದ್ರೆ ಆಗ್ಬೋದು. ಮನೇಲಿ ಯಾರು ಸ್ಮೋಕಿಂಗ್ ಮಾಡ್ತಾ ಇದ್ರೆ, ಈಗ ಗಂಡ ಹೆಂಡತಿ, ಸೊ ಗಂಡ ಕಂಟಿನ್ಯೂಸ್ ಸ್ಮೋಕಿಂಗ್ ಮಾಡ್ತಾ ಇರ್ತಾರೆ. ಆಮೇಲೆ ಬೆಕ್ಕು, ನಾಯಿ, ಪಕ್ಷಿಗಳು ನಾವು ಯೂಶಲ್ ಸಾಕ್ತಿವಿ, ಅದಕ್ಕೆ ಎಕ್ಸ್ಪೋಸ್ ಆದ್ರೆ, ಮತ್ತೆ ಪರಾಗಗಳು ಎಕ್ಸ್ಪೋಸ್ ಆದ್ರೆ ಅವಾಗ ಅದನ್ನು ನಾವು ಟ್ರಿಗರ್ಸ್ ಅಂತೀವಿ. ಆಮೇಲೆ ಸುಡು ಮದ್ದಿನ ಹೊಗೆ, ಈ ಪಟಾಕಿ ಹೊಡೆಯೋದಾಗ ಸ್ಮೆಲ್ ಬರುತ್ತಲ್ಲ, ಅದರಿಂದನೂ ಆಗುತ್ತೆ. ಸ್ಪ್ರೇಸು, ಪರ್ಫ್ಯೂಮ್ಸು, ಆಮೇಲೆ ಮಸಾಲಾಸ್, ಇದು ಆಮೇಲೆ ಟೆನ್ಷನ್ ಜಾಸ್ತಿ ತಗೊಂಡಾಗ, ತುಂಬಾ ಯೋಚಿಸಿದಾಗ ಹಾಗಂತ ಇವಕ್ಕೆ ಟ್ರಿಗರ್ಸ್ ಅಂತ ನಾವು ಕರಿತೀವಿ. ಈ ಎಲ್ಲ ಕಾರಣಗಳಿಂದ ಈ ಆಸ್ತಮಾ ಬರುತ್ತೆ. ಇನ್ನು ಆಹಾರದ ಯಾವ ಅಂಶಗಳಿಂದ ಬರುತ್ತೆ? ಅದು ಆಕ್ಚುಲ್ ಆಗಿ ಅದರಿಂದ ಜಾಸ್ತಿ ಆಗ್ತದೆ. ಫಾರ್ ಎಕ್ಸಾಂಪಲ್ ಕೋಲ್ಡ್ ಐಟಮ್ಸ್, ಕೆಲವರಿಗೆ ಮಿಲ್ಕ್ ಅಲರ್ಜಿ ಅಂತ ಹೇಳ್ತೀವಿ, ಕೆಲವರಿಗೆ ಕಡಲೆಕಾಯಿ ಬೀಜದ ಅಲರ್ಜಿ ಇರ್ಬೋದು, ಕೆಲವರಿಗೆ ಮೀನಿಂದ ಅಲರ್ಜಿ ಇರ್ಬೋದು. ಈಗ ರೀಸೆಂಟ್ ಆಗಿ ನಂದೇ ಪರ್ಸನಲ್ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ಒಂದು ಚಿಕ್ಕ ಮಗು, 3 ವರ್ಷದ ಮಗು, ಕಂಟಿನ್ಯೂಸ್ ವೀಸಿಂಗ್, ತಾಯಿ 3 ತಿಂಗಳವರೆಗೂ ಹಾಲು ಕೊಡ್ಸಿದ್ದಾರೆ. ಅದಾದ್ಮೇಲೆ ಇದಕ್ಕೆ ಸೆರೆಲ್ಯಾಕು, ಬೇರೆ ಬೇರೆ ಫುಡ್ ಇದೆಲ್ಲ, ಬಿಸ್ಕೆಟ್, ಬ್ರೆಡ್, ಬನ್ನು ಕೊಡ್ತಾ ಇದ್ದಾರೆ. ಪೇಷಂಟ್ ಮಗು ಕಂಟಿನ್ಯೂಸ್ ವೀಸಿಂಗ್. ಅವರೆಲ್ಲ ಬೇರೆ ಬೇರೆ ಡಾಕ್ಟರ್ಗೆ ಎಲ್ಲ ತಿಳಿಸ್ಕೊಂಡಾಗಿ ಇನ್ನೇಲರ್ಸ್ ಎಲ್ಲ ಹಾಕಿ ತೊತ್ತಿ ಡಿಫ್ರೆಂಟ್ ಟ್ರೀಟ್ಮೆಂಟ್ ಕೊಟ್ಟೋದು ಕಂಟ್ರೋಲೇ ಬರ್ತಾ ಇಲ್ಲ. ಸೊ ನಾನು ಅವ್ರ ಮದರ್ನ ಕೇಳಿದೆ, ಏನೇನು ಕೊಟ್ರಿ, ಹೇಗಿದೆ ಅಂತ. ಫಸ್ಟ್ ಹೇಳಿದ್ರು ಇದು ಪ್ರಾಬ್ಲಮ್ ಆಗಿದ್ದು ಸೆರೆಲ್ಯಾಕ್ ವೀಟ್ ಅಂತ ಶುರು ಮಾಡಿದ್ವಿ ಫಸ್ಟ್. ಅದಾಗಿ ಇಂದ ಶುರುವಾಯ್ತು ಸರ್. ಅವಾಗ ಯಾವಾಗಾದ್ರೂ ನಾವು ವೀಟ್ ಪ್ರಾಡಕ್ಟ್ ಏನಾದ್ರು ನಿಲ್ಸಿದ್ರೆ ವೀಸಿಂಗ್ ನಿಲ್ಲುತ್ತೆ. ಯಾಕಂದ್ರೆ ನಾವು ದಿನನಿತ್ಯದ್ದು ಬಳಕೆ, ಅದು ಬ್ರೆಡ್ ಆಗ್ಲಿ, ಬಿಸ್ಕೆಟ್ ಆಗ್ಲಿ, ಮತ್ತೊಂದು. ಸೊ ಅದನ್ನ ಕೊಟ್ಟಾಗ ಇದು ಜಾಸ್ತಿ ಆಗುತ್ತೆ, ವೆರಿ ಟಿಪಿಕಲ್. ಆಮೇಲೆ ಕೆಲವ್ರಿಗೆ ಈಗ ಕೋಲ್ಡ್ ಐಟಮ್ಸ್,
ಈಗ ನಾವು ಈಗ ಹೊಸ ಜಗತ್ತಲ್ಲಿ ಪ್ಯಾಕೆಟ್ ಫುಡ್ ಕಾಮನ್ ಆಗಿ ಯೂಸ್ ಮಾಡ್ತೀವಿ. ಅಂದ್ರೆ ಅದರಲ್ಲಿ ಪ್ರಿಸರ್ವೇಟಿವ್ಸ್ ಅಂತ ಕಾಮನ್ ಆಗಿ ಯೂಸ್ ಮಾಡ್ತಾರೆ. ವಾಟ್ ಇಸ್ ಕಾಲ್ಡ್ sodium metabisulfate. That is one of the commonest thing which precipitates your wheezing. And also the coloring agents. ನಾವು ಅಟ್ರಾಕ್ಟಿವ್ ಆಗಕ್ಕೆ ಸ್ವೀಟ್, ಈಗ ಯಾವುದೇ ಚಾಕ್ಲೇಟ್ ಯಾವುದಕ್ಕೆ ಕಲರಿಂಗ್ ಏಜೆಂಟ್ಸ್ ಹಾಕ್ತಾರೆ. ಆಸ್ಮಾಗೂ ಸಂಬಂಧ ಇದೆ. ಇನ್ನು ಆಸ್ಮಾ ಬಗೆಗಳು ಯಾವುದು ತಿಳಿಸ್ತೀರಾ? ಆಸ್ಮಾ ಬಗೆಗಳು ಒಂದು ಇಂಟ್ರಿನ್ಸಿಕ್ ಆಸ್ಮಾ, ಎಕ್ಸ್ಟ್ರಿನ್ಸಿಕ್ ಆಸ್ಮಾ ಅಂತ. ಎಕ್ಸ್ಟ್ರಿನ್ಸಿಕ್ ಆಸ್ಮಾ ಅಂದ್ರೆ ನಮ್ಮ ಪರ್ಟಿಕ್ಯುಲರ್ ಇದು, ಈಗ ಫ್ಯಾಮಿಲಿ ಹಿಸ್ಟ್ರಿ ಇರ್ಬೋದು, ಹೆರಿಡಿಟಿ ತರ ಇರ್ಬೋದು, ಇಲ್ಲ ಅಂದ್ರೆ ಫುಡ್ ಇಂದೇ ಇರ್ಬೋದು, ಇಲ್ಲ ಡಸ್ಟ್ ಇಂದೇ ಆಗ್ಲಿ, ಅದೆಲ್ಲ ಇರ್ಬೋದು. ಅದು ಎಕ್ಸ್ಟ್ರಿನ್ಸಿಕ್ ಆಸ್ಮಾ ಅಂತ. ಇಂಟ್ರಿನ್ಸಿಕ್ ಆಸ್ಮಾ ಅಂತಂದ್ರೆ ಏಜ್ ಎಲ್ಡರ್ಲಿ ಬರೋರ್ಗೆ ಯಾವುದೇ ಕಾರಣಗಳಿಂದ ಇಲ್ದಲೆ 40 years ಮೇಲೆ ಬರ್ತದೆ, ಅದನ್ನ ಎಕ್ಸ್ಟ್ರಿನ್ಸಿಕ್ ಆಸ್ಮಾ ಅಂತೀವಿ. ಅಂಡ್ ಆಲ್ಸೋ ಆಕ್ಯುಪೇಷನಲ್ ಇಂಡ್ಯೂಸ್ಡ್ ಆಸ್ಮಾ ಅಂತ ಹೇಳ್ತೀವಿ. ಕೆಲವ್ರಿಗೆ ಈಗ ಫಾರ್ಮರ್ಸ್ ಆಗಲಿ, ಸಮ್ ಫ್ಯಾಕ್ಟ್ರಿಗಳ ಕೆಲಸ, ಕೆಲವು ಕೆಮಿಕಲ್ಸ್ ಫ್ಯೂಮ್ಸ್ ಎಕ್ಸ್ಪೋಸ್ ಆದವ್ರಿಗೆಲ್ಲ ಈ ವೀಸಿಂಗ್ ಅಂದ್ರೆ ಉದ್ಯೋಗಕ್ಕೆ ಸಂಬಂಧಿಸಿದಾಗೂ ಸಹ ಬರುತ್ತೆ. ಅಂದ್ರೆ ರೋಗಿಗಳು ಸಾಮಾನ್ಯವಾಗಿ ಡಾಕ್ಟರ್ ಹತ್ರ ಬಂದು ಏನನ್ನ ತಿಳಿಯೋದಕ್ಕೆ ಬಯಸ್ತಾರೆ? ಫಸ್ಟ್ ಇದು ಫಸ್ಟ್ ಎಲ್ಲರೂ ಫಸ್ಟ್ ಕೇಳೋದು ನಮ್ಗೆ ನಿಜವಾಗ್ಲೂ ಇದು ವೀಸಿಂಗ್ ಇದೆಯಾ, ಆಸ್ಮಾ ಇದೆಯಾ, ಇದನ್ನ ಗುಣಪಡಿಸಬಹುದೇ, ಇದು ಯಾಕೆ ಬರುತ್ತೆ, ಕೆಮ್ಮು ಯಾಕೆ ಬರುತ್ತೆ, ನಮ್ದು ಟ್ರೀಟ್ಮೆಂಟ್ ಡೆಫಿನೆಟ್ಲಿ ತಗೊಂಡ್ಲೇಬೇಕಾ, ಇದರಿಂದ ಯಾವ್ಯಾವ ಔಷಧಿ ನಮ್ಗೆ ಹೆಲ್ಪ್ ಆಗ್ತದೆ, ಈ ಔಷಧಿಗಳನ್ನ ಹೇಗೆ ಸೇವಿಸಬೇಕು ಅಂತ ನಮ್ಗೆ ಯೂಶಲಿ ಕ್ವಶನ್ ಕೊಡ್ತಾರೆ. ಒನ್ ಮೋರ್ ಕ್ವಶನ್, ನಾವು ಮಾತ್ರೆ ಸಿರಪ್ಗಳನ್ನ ಯಾಕೆ ಯೂಸ್ ಮಾಡಬಾರ್ದು, ಇನ್ಹೇಲರ್ಸ್ ಅದ್ರ ಬೇರೆ ಟ್ರೀಟ್ಮೆಂಟ್ ಯಾಕೆ ಯೂಸ್ ಮಾಡ್ಬೇಕು ಅಂತ ಕಾಮನ್ ಆಗಿ ಕೇಳ್ತಾರೆ. ಮತ್ತೆ ಇನ್ನೂ ಕ್ವಶನ್ ಈಸ್, ಆಸ್ಮಾ ನಾವು ಕಂಟ್ರೋಲ್ ಆದಾಗ ನಾವು ಡ್ರಗ್ಸ್ ಅನ್ನ ನಿಲ್ಲಿಸಬಹುದಾ ಬೇಡ ಅನ್ನೋದು ಮತ್ತೆ ಕ್ವಶನ್. ಈ ಆಸ್ಮಾ ಅನ್ನೋದನ್ನ ನೀವು ಹೇಗೆ ಗುರುತಿಸ್ತೀರಾ? ಮೋಸ್ಟ್ ಇಂಪಾರ್ಟೆಂಟ್ ಸಿಂಪ್ಟಮ್ ಅಂದ್ರೆ ಅವ್ರಿಗೆ ಕೆಮ್ಮು, ದಮ್ಮು, ಎದೆ ಉರಿತ, ಮತ್ತೆ ಗಟ್ಟಿ ಆಗೋದು, ಆಮೇಲೆ ಗಂಟ್ಲು ಕೆರೆತ, ಆಮೇಲೆ ನಡೆದ್ರೆ ಓಡಾಡಿದ್ರೆ ಆಯಾಸ ಆಗೋದು, ಆಮೇಲೆ ರಾತ್ರಿ ಹೊತ್ತು ಕೆಮ್ಮು ಬರೋದು, ಅದೆಲ್ಲ ವೆರಿ ಇಂಪಾರ್ಟೆಂಟ್ ಅಟ್ ಪೇಷಂಟ್ ನ ಸಿಂಪ್ಟಮ್ಯಾಟಿಕ್ ಲೆವೆಲ್ ಅಲ್ಲಿ. ದಟ್ಸ್ ವೆರಿ ಇಂಪಾರ್ಟೆಂಟ್. ಆಮೇಲೆ ಮತ್ತೆ ಈಗ ಬ್ರಾಂಕೋಡೈಲಾಟರ್ ಸಿರಪ್ಸ್ ಅಂತ ಹೇಳ್ತೀವಿ. ಯಾವ್ದೋ ಸಿರಪ್ ತಕೊಂಡಾಗ ಅವ್ರ ರಿಲೀಫ್ ಬರ್ತದೆ, ಮತ್ತೆ ಅದನ್ನ ನಿಲ್ಲಿಸಿದ ತಕ್ಷಣ ಮತ್ತೆ ಬರ್ತದೆ. ದಟ್ ಇಸ್ ವೆರಿ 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 ಇಂಪಾರ್ಟೆಂಟ್. ಈ ಪಲ್ಮನರಿ ಫಂಕ್ಷನ್ ಟೆಸ್ಟ್ ಅಂತ ಹೌದು, ಅದು ಪಲ್ಮನರಿ ಫಂಕ್ಷನ್ ಟೆಸ್ಟ್ ಅಂದ್ರೆ ಕಂಪ್ಯೂಟರೈಸ್ ಲಂಗ್ ಫಂಕ್ಷನ್ ಟೆಸ್ಟ್ ಅಂತ ಹೇಳ್ತೀವಿ. ಅವ್ರಿಗೆ ಆಸ್ಮಾ ಇದೆಯಲ್ಲ ಅಂತ 100% ಹೇಳ್ಬೋದು. ದಟ್ ಇಸ್ ದ ಶ್ಯೂರೆಸ್ಟ್ ಟೆಸ್ಟ್ ಟು ಸೇ ವೆದರ್ ಯು ಹ್ಯಾವ್ ಎ ಆಸ್ಮಾ ಆರ್ ನಾಟ್. ಅದರಲ್ಲಿ ಗ್ರೇಡ್ ಎಲ್ಲ ಮಾಡ್ತೀವಿ. ಕೆಲವರಿಗೆ ಸ್ವಲ್ಪನೇ ಇರ್ಬೋದು, ಮೈಲ್ಡ್ ಅಂತ ಹೇಳ್ತೀವಿ, ಆಮೇಲೆ ಮಾಡರೇಟ್ ಅಂತೀವಿ, ತುಂಬಾ ಸಿವಿಯರ್ ಅಂತೀವಿ. ಸೊ ಅದ್ರ ತಕ್ಕನಾಗಿ ನಾವು ಟ್ರೀಟ್ಮೆಂಟ್ ಪ್ಲಾನ್ ಪ್ರೋಟೋಕಾಲ್ ಮಾಡ್ಕೊಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ತುಂಬಾ ಸುಲಭ ಆಗುತ್ತೆ. ಪೇಷಂಟ್ ಗೆ ನಾವು ಕನ್ವಿನ್ಸ್ ಮಾಡ್ಬೋದು, ನೋಡಿ ನಿಮ್ಗೆ 6 ತಿಂಗಳು ಬೇಕಾಗ್ಬೋದು, ಇಲ್ಲ 2 ವರ್ಷ ಬೇಕಾಗ್ಬೋದು, ಇಲ್ಲ ಲೈಫ್ ಟೈಮ್ ತಕೊಂಡ್ಬೋದು, ಇಲ್ಲ ಸ್ವಲ್ಪ ಬೇಕಾದಾಗ ತಕೋಬಹುದು, ಬೇಕಾದಾಗ ಬಿಡ್ಬೋದು. ಆ ತರದ್ದೇನೆಲ್ಲ ನಾವು ಕಂಪ್ಯೂಟರೈಸ್ ಲಂಗ್ ಫಂಕ್ಷನ್ ಟೆಸ್ಟ್ ಇಂದ ನಾವು ಗುರುತುಪಡಿಸ್ಕೊಂಡು ಪೇಷಂಟ್ ಕನ್ವಿನ್ಸ್ ಮಾಡ್ಬೋದು. ಡಾಕ್ಟರ್, ಈ ಆಸ್ಮಾವನ್ನ ಗುಣಪಡಿಸಬಹುದೇ? ಡೆಫಿನೆಟ್ಲಿ ಇಲ್ಲ. ಎಸ್ಪೆಷಲಿ ದೊಡ್ಡವ್ರಿಗೆ ಆಸ್ಮಾ ಗುಣಪಡಿಸಿದ್ದು ಆಗೋದಿಲ್ಲ, ಓನ್ಲಿ ಕಂಟ್ರೋಲಿಂಗ್. ಬಟ್ ಒಂದ್ ಮಾತು, ಚಿಕ್ಕ ಮಕ್ಕಳಿಗೆ ಕಿವಿ ಮಾತು ಇದು, ಚಿಕ್ಕ ಮಕ್ಕಳಿಗೆ ಡೆಫಿನೆಟ್ಲಿ ನಾವು ಕ್ಯೂರ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ 100 ಜನ ಮಕ್ಕಳಿಗೆ ಆಸ್ಮಾ ಇದ್ರೆ 70% ಮಕ್ಕಳನ್ನ ನಾವು ಕಂಪ್ಲೀಟ್ ಕ್ಯೂರ್ ಮಾಡ್ಬೋದು. ಇನ್ನು 30% ಆಸ್ಮಾ ಆಗುತ್ತೆ. ಯಾಕೆಂದ್ರೆ ಇದು ಶ್ವಾಸಕ್ರಿಯೆಯ ವ್ಯವಸ್ಥೆಯನ್ನ ತಿಳಿಸ್ತಾ ಇದ್ದೀರಿ. ಹೌದು. ಇದು ಹೇಗೆ ವರ್ಕ್ ಮಾಡುತ್ತೆ ಅನ್ನೋದನ್ನ ಸ್ವಲ್ಪ ತಿಳಿಸ್ತೀರಾ? ಹೌದು. ನಾರ್ಮಲ್ ಆಗಿ ಇನ್ಸ್ಪಿರೇಷನ್ ಅಂಡ್ ಎಕ್ಸ್ಪಿರೇಷನ್ ಅಂತ ಹೇಳ್ತೀವಿ. ಅದರಲ್ಲಿ ಮಾಮೂಲಿ ನಾವು ಉಸಿರು ಎಳ್ಕೊಂತೀವಿ, ಬಿಡ್ತೀವಿ. ಅದರಲ್ಲಿ ಇದು ನಾರ್ಮಲ್ ಇನ್ನರ್ ಲೈನಿಂಗ್ ಅಂತ, ಇದು ಮಿಡ್ ಲೈನಿಂಗ್ ಅಂತ, ಔಟರ್ ಲೈನಿಂಗ್ ಅಂತ. ದಿಸ್ ಇಸ್ ವೆರಿ ಇಂಪಾರ್ಟೆಂಟ್. ಇದು ಹೊರಗಡೆ ಎಲ್ಲ ಮಾಂಸಖಂಡಗಳು ಇದು ಇರ್ತದೆ. ಇದು ಆಸ್ಮಾ ಇದ್ದಾಗ ಈ ಇನ್ನರ್ ಲೈನಿಂಗ್ ಎಲ್ಲ ಡ್ಯಾಮೇಜ್ ಆಗ್ಬಿಟ್ಟು ಒಳಗೆ ಕಫ ಎಲ್ಲ ಕಟ್ಕೊಂಡ್ಬಿಡುತ್ತೆ. ಮತ್ತೆ ಈ ಔಟ್ಸೈಡ್ ಲೈನಿಂಗ್ ಆಲ್ಸೋ ಗಟ್ಟಿ ಆಗ್ತದೆ. ಇಲ್ಲಿ ಇದರಿಂದ ಈ ಇದ್ರಲ್ಲಿ ಇದು ನಾರ್ಮಲ್ ಆಗಿ ಇನ್ನರ್ ಲೈನಿಂಗ್ ಎಷ್ಟು ಸ್ಮೂತ್ ಆಗಿದೆ, ಮತ್ತೆ ಔಟ್ ಸೈಡ್ ಸ್ಮೂತ್ ಆಗಿದೆ. ಆಸ್ಮಾ ಅಟ್ಯಾಕ್ ಆದಾಗ, ಆಸ್ಮಾ ಇದ್ದಾಗ ಇನ್ಫ್ಲಮೇಷನ್ ಅಂತ ಹೇಳ್ತೀವಿ. ಅದ್ರ ಒಳಗೆ ಈ ನೋಡಿ, ಇದು ಒಳಗಿಂದೆಲ್ಲ ಲೈನಿಂಗ್ ಎಲ್ಲ ಆಗಿರುತ್ತೆ, ಕಫ ಎಲ್ಲ ಜಿಗುಟಾಗಿರುತ್ತೆ. ಮತ್ತೆ ಔಟ್ ಸೈಡ್ ಬಂದ್ರೆ ಎಲ್ಲ ಮಸಲ್ಸ್ ಎಲ್ಲ ಸ್ಟಿಫ್ ಆಗ್ಬಿಟ್ಟು ಟೈಟ್ನೆಸ್ ಆಗಿ. ಸಾಮಾನ್ಯವಾಗಿ ಹೇಗಿರುತ್ತೆ ಮತ್ತೊಮ್ಮೆ ತಿಳಿಸಿ. ಸಾಮಾನ್ಯವಾಗಿ ಇನ್ನರ್ ಲೈನಿಂಗ್ ಒಂಥರ ಪಿಂಕ್ ಕಲರ್ ಇರ್ತದೆ. ಉರಿತ ಜಾಸ್ತಿ ಆದಾಗ
ಕೆಂಪಾಗ್ತದೆ. ಕಫ ಯೂಶಲಿ ಜಿಗ್ಟಾಗಿರಲ್ಲ, ಸ್ಮೂತ್ ಆಗಿ ಹೋಗ್ತಾ ಇರ್ತದೆ. ಇದು ಇದರಲ್ಲಿ ಜಿಗ್ಟಾಗಿರ್ತದೆ. ಈ ಲೈನಿಂಗ್ ಔಟ್ಸೈಡ್ ಲೈನಿಂಗ್ ಸ್ಮೂತ್ ಆಗಿ ಇರ್ತದೆ, ಟ್ಯೂಬ್ ಟೈಪ್ ಇರುತ್ತೆ. ಈ ಆಸ್ಮಾದಲ್ಲಿ ಒಂಥರ ಟೈಟ್ನೆಸ್ ಬಂದಿದೆ. ಇಲ್ಲಿ ಜಾಗ ತುಂಬಾ ವಿಶಾಲವಾಗಿದೆ, ಅದರಲ್ಲಿ ತುಂಬಾ ಕುಂಭವಾಗಿದೆ. ಹೌದು, ಇದರಿಂದಾನೇ ವೀಸಿಂಗ್ ಅಂತ ಬರೋದು. ಉಸಿರು ಸಲೀಸಾಗಿ ಹೋಗೋದಿಲ್ಲ, ಪೇಷಂಟ್ ಕಷ್ಟಪಟ್ಟು ಬ್ರೀತಿಂಗ್ ತಗೊಂಡು ಆಗ ಅಲ್ಲಿ ಸದ್ದು ಬರುತ್ತೆ. ಹೌದು. ಈಗ ಈ ಕೆಮ್ಮು ದಮ್ಮು ಯಾಕೆ ಬರುತ್ತೆ? ಕೆಮ್ಮು ದಮ್ಮು ಈ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದೆ. ಈ ಟೈಟ್ನೆಸ್ ಜಾಸ್ತಿ ಆದಾಗ, ಶ್ವಾಸಕೋಶ ಒಂಥರ ಗಟ್ಟಿ ಇದ್ದಾಗ ಆ ಟ್ಯೂಬ್ ಇರುತ್ತಲ್ಲ, ಅದು ಫ್ರೀನೆಸ್ ಇರೋದಿಲ್ಲ, ಸರಾಗವಾಗಿ ಗಾಳಿ ಹೋಗೋದಿಲ್ಲ, ಹೊರಗಡೆ ಬರೋದಿಲ್ಲ. ಅದರಿಂದ ಅದನ್ನ ಪೇಷಂಟ್ ಕಷ್ಟಪಡ್ತಾರೆ, ಕೆಮ್ತಾರೆ, ವೀಸಿಂಗ್ ಇರ್ತದೆ. ಸಾಮಾನ್ಯವಾಗಿ ಅನೇಕ ರೋಗಿಗಳು ತಮ್ಮ ಜೊತೆ ಬರ್ತಾರೆ, ತಮ್ಮ ಹತ್ರ ನನಗೆ ಯಾವ ತರ ಚಿಕಿತ್ಸೆ ಮಾಡಿಸ್ಕೊಳ್ಬೇಕು, ಯಾವ ತರ ಔಷಧಿಗಳ ಸಹಾಯ ಆಗುತ್ತೆ ಅಂತ. ಅಂಥವ್ರಿಗೆ ತಾವು ಯಾವ ರೀತಿ ಮಾರ್ಗದರ್ಶನ ನೀಡ್ತೀರಾ? ಫಸ್ಟ್ ನಾವು ತಿಳಿಸಿ. ನಮ್ಗೆ ಫಸ್ಟ್ ಅವ್ರು ಕೇಳೋದು ಈ ಪರ್ಮನೆಂಟ್ ಟ್ರೀಟ್ಮೆಂಟಾ, ಅದನ್ನ ನಾನು ಯಾವ ಟೈಮಲ್ಲಿ ಏನೇನು ಔಷಧಿ ತಕೊಂಡ್ಬೇಕು. ಅದರಲ್ಲಿ 2 ವೆರೈಟಿ ಇದೆ. ಒಂದು ರಿಲೀವರ್ ಅಂತ ಹೇಳ್ತೀವಿ, ಇನ್ನೊಂದು ಕಂಟ್ರೋಲರ್ ಅಂತೀವಿ. ರಿಲೀವರ್ ಅನ್ನೋದು ಈಗ ಸಾಲ್ಬಿಟಮಾಲ್ ಆಗ್ಲಿ, ಟರ್ಬಿಟಲಿನ್ ಆಗ್ಲಿ ಹೇಳಿ, ಅದನ್ನ ಯೂಸ್ ಮಾಡ್ತೀವಿ. ಅದನ್ನ ಕೆಮ್ಮು ದಮ್ಮು ಆದಾಗ ಯೂಸ್ ಮಾಡ್ಕೊಂಡು ಅದರಿಂದ ಶ್ವಾಸ ಸರಾಗವಾಗಿ ಹೋಗ್ತದೆ. ಅದು ಎಸ್ಪೆಷಲಿ ಅಟ್ಯಾಕ್ ಆದಾಗ ಮಾತ್ರ ಯೂಸ್ ಮಾಡ್ಕೊಬೇಕು. ಅದನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡಬಾರ್ದು. ವೀಸಿಂಗ್ ಜಾಸ್ತಿ ಇದೆ, ಕೆಮ್ಮು ಬಂದಾಗ ಮಾತ್ರ ಯೂಸ್ ಮಾಡ್ಬೇಕು. ಇನ್ನೊಂದು ಪ್ರಿವೆಂಟರ್ ಅಂತ ಹೇಳ್ತೀವಿ. ಅದು ಈ ಪ್ರಿವೆಂಟರ್ ಅಂದ್ರೆ ಈ ಇನ್ಫ್ಲಮೇಷನ್ ತಡೆಯುವಂಥದ್ದು, ಆಘಾತ ತಡೆಗಟ್ಟುವ ಔಷಧಿ. ಇದು ವೆರಿ ಇಂಪಾರ್ಟೆಂಟ್. ಇದನ್ನ ಲಾಂಗ್ ಟರ್ಮ್ ಯೂಸ್ ಮಾಡ್ಬೇಕಾಗತ್ತೆ. ಇನ್ನರ್ ಲೈನಿಂಗ್ ಎಲ್ಲ ಸ್ಮೂತ್ ಮಾಡಿ ಮತ್ತೆ ವೀಸಿಂಗ್ ಕಂಟ್ರೋಲ್ ಮಾಡೋ ಅಂತದೇ ಇದು. ವೆರಸ್ ರಿಲೀವರ್ ಅಂದ್ರೆ ಬಂದಾಗ ಮಾತ್ರ, ವೀಸಿಂಗ್ ಬಂದಾಗ ಮಾತ್ರ ಯೂಸ್ ಮಾಡ್ಬೇಕಾಗುತ್ತೆ. ಈ ಮಾತ್ರೆ ಮತ್ತು ಸಿರಪ್ ಅನ್ನ ನಾವು ಯಾಕೆ ಬಳಸಲ್ಲ ಈ ಒಂದು ಆಸ್ತಮಾ ಕಾಯಿಲೆಯಲ್ಲಿ? ಯಾಕೆ ಅಂತಂದ್ರೆ ನಿಮ್ಗೆ ಪ್ರಾಬ್ಲಮ್ ಇರೋದು ಶ್ವಾಸಕೋಶದಲ್ಲಿ. ಈಗ ಮಾತ್ರೆ ಬಂದು ಹೊಟ್ಟೆಯಲ್ಲಿ ಅಬ್ಸಾರ್ಪ್ಷನ್ ಆಗ್ಬಿಟ್ಟು ರಕ್ತದಲ್ಲಿ ಹೋಗಿ ಬ್ರೈನು, ಕಣ್ಣು, ಹೃದಯ, ಶ್ವಾಸಕೋಶ, ಕಿಡ್ನಿ ಎಲ್ಲದಕ್ಕೂ ಆಗುತ್ತೆ. ಸೊ ಇದಕ್ಕೆ ಟ್ರೀಟ್ಮೆಂಟ್ ಮಾಡ್ಬೇಕಾದ್ದು ಶ್ವಾಸಕೋಶಕ್ಕೆ. ಅದಕ್ಕಿಂತ ಈಗ ಹೊಸದಾಗಿ ಲೇಟೆಸ್ಟ್ ಟೆಕ್ನಾಲಜಿ ಲೋಕಲ್ ಆಗಿ ಎಫೆಕ್ಟ್ ಆಗೋದು. ಸೊ ಇದರಿಂದ ನಾವು ಸೈಡ್ ಎಫೆಕ್ಟ್ ಕಡಿಮೆ ಮಾಡ್ಕೊಬಹುದು. ಅದೊಂದು ಎಕ್ಸ್ಪ್ಲನೇಷನ್. ಇನ್ನೊಂದು ಲಾಂಗ್ ಟರ್ಮ್, ಒಂದು ಆಸ್ಮಾ ಒಂದು 20-30 ವರ್ಷ ಆಗ್ಬಿಡುತ್ತೆ, ಅವಾಗ ನಾವು ಇನ್ನೇಲರ್ಸ್ ಎಫೆಕ್ಟ್ ಆಗೋದಿಲ್ಲ. ಅವಾಗ ನಾವು ಈ ಟ್ಯಾಬ್ಲೆಟ್ ಇಂಜೆಕ್ಷನ್ಸ್ ಯೂಸ್ ಮಾಡ್ಬೇಕಾಗತ್ತೆ. ನಾವು ಕೊನೆಗೆ ಯೂಸ್ ಮಾಡೋದನ್ನ ಮೊದಲೇ ಯೂಸ್ ಮಾಡಿದ್ರೆ ಕೊನೆಗೆ ಏನ್ ಮಾಡೋದು, ವೀಸಿಂಗ್ ಮಾಡ್ಕೊಂಡು ಕುತ್ಕೊಬೇಕು, ಪೇಷಂಟ್ ಇಂಪ್ರೂವ್ನೇ. ಅಂದ್ರೆ ಇಲ್ಲಿ ಹಂತ ಹಂತವಾಗಿ ನೀವು ಚಿಕಿತ್ಸೆ? ಹೌದು, ಹಂತ ಹಂತವಾಗಿ ಚಿಕಿತ್ಸೆ ಮಾಡ್ತೀವಿ. ಅಂದ್ರೆ ಯಾವ್ಯಾವ ತರದ ಹಿನ್ನೆಲೆಗಳಿದೆ ತಾವು ತಿಳಿಸ್ತೀರಾ? ಒಂದೊಂದನೇ ವೀಕ್ಷಕರು ತಿಳಿಸ್ಬೋದು. ದರ್ ಇಸ್ ಹಿನ್ನೇಲರ್ಸ್ ಅಂತ ಹೇಳ್ತೀವಿ, ರೋಟಾ ಕ್ಯಾಪ್ಸ್ ಅಂತ ಹೇಳ್ತೀವಿ, ರೋಟಾ ಹೇಲರ್ಸ್ ಅಂತ ಹೇಳ್ತೀವಿ. ಇದನ್ನ ಹಿನ್ನೇಲರ್ಸ್ ಒಂದೊಂದನ್ನ ವೀಕ್ಷಕರಿಗೆ, ಇದು ಕಾಮನ್ಲಿ ಯೂಸ್ಡ್ ಇನ್ಹೇಲರ್ಸ್ ವರ್ಲ್ಡ್ ವೈಡ್. ಅಂಡ್ ದೆನ್ ಇದು ರೋಟಾ ಕ್ಯಾಪ್ಸ್ ಅಂತ ಹೇಳ್ತೀವಿ. ಇದನ್ನ ಸ್ವಲ್ಪ ಶಕ್ತಿ ಚೆನ್ನಾಗಿರೋರು, ಅಂದ್ರೆ ಹೆಲ್ತಿ ಆಗಿರೋರ್ಗೆ ಇದು ರೋಟಾ ಹೇಲರ್ಸ್ ಕೊಡ್ತೀವಿ. ಇರೋರ್ಗೆ ಅಂತವ್ರಿಗೆ ಡೈರೆಕ್ಟ್ ಆಗಿ ಕೋಆರ್ಡಿನೇಟ್ ಮಾಡಕ್ಕಾಗಲ್ಲ. ಅಂತವ್ರಿಗೆ ಈ ಇನ್ಹೇಲರ್ಸ್ ನ ಈ ಸ್ಪೇಸರ್ ಅಂತೇಳಿ ಕನೆಕ್ಟ್ ಮಾಡ್ಕೊಂಡು ಅವರು ಬ್ರೀತಿಂಗ್ ಮಾಡಬಹುದು. ಇನ್ನು ಈ ದೊಡ್ಡದ ಇದನ್ನ ಯಾತಕ್ಕೆ ಇದು ಮಾಡ್ಬೇಕು? ಎಸ್ಪೆಷಲಿ ಚಿಕ್ಕ ಮಕ್ಳಿಗೆ ಇದನ್ನ ಇದ್ರ ಜೊತೆ ಕನೆಕ್ಟ್ ಮಾಡ್ಬಿಟ್ಟು ಇನ್ಹೇಲರ್ ಕನೆಕ್ಟ್ ಮಾಡ್ಬಿಟ್ಟು ಬ್ರೀತಿಂಗ್ ಮಾಡಿಸ್ತೀವಿ. ಅಂದ್ರೆ ಮಕ್ಕಳಿಗೆ ಇದು ಸುಲಭ ಆಗ್ಲಿ ಅನ್ನುವ ರೀತಿ ಮಾಡ್ತೀವಿ. ಹೌದು. ಅಂದ್ರೆ ಇಷ್ಟೊಂದು ದೊಡ್ಡದು ಇದೆಯಲ್ಲ, ಅದು ಕಷ್ಟ ಆಗೋದಿಲ್ವಾ? ಇಲ್ಲ, ಇದು ಮಾಸ್ಕ್ ಈ ತರ ಕನೆಕ್ಷನ್ ಮಾಡ್ಬಿಟ್ಟು ತೋರಿಸಿ. ಇದು ಬೇಕಾ? ಈ ತರ ಇಟ್ಕೊಂಡು ಇಲ್ಲಿ ಇನ್ಹೇಲರ್ ಫಿಕ್ಸ್ ಮಾಡ್ತೀವಿ, ಪ್ರೆಸ್ ಮಾಡ್ಬಿಟ್ಟು ಬ್ರೀತ್ ಮಾಡಿ ಅಂತ ಹೇಳ್ತೀವಿ. ಒಂದು 2 ನಿಮಿಷ ಉಸಿರಾಡೋದು. ಇದು ಅಂದ್ರೆ ಒಳಗಿರೋ ಔಷಧಿ ಒಳಕ್ ಹೋಗುತ್ತೆ, ನೇರವಾಗಿ ಶ್ವಾಸಕೋಶಕ್ಕೆ ಹೋಗುತ್ತೆ, ಲೋಕಲ್ ಆಗಿ ಎಫೆಕ್ಟ್ ಆಗುತ್ತೆ. ವಿತಿನ್ 10 ಮಿನಿಟ್ಸ್ ರಿಲೀಫ್ ಬಂದ್ಬಿಡುತ್ತೆ, ವೀಸಿಂಗ್ ಕಡಿಮೆ ಆಗ್ತದೆ. ಇನ್ಯಾವ್ದಾದ್ರು ಹಿನ್ನೆಲೆರ್ಸ್ ವಿವರಿಸುವಂತದ್ದು ಇದೆಯಾ? ಇದು ಡಿಸ್ಕ್ ಅಂತ ಹೇಳ್ತೀವಿ. ಇದು ಡಿಸ್ಕ್ ಅಂತ, ಡಿಸ್ಕೇಲರ್ ಅಂತ. ಇದನ್ನು ಅಷ್ಟೇ ಸ್ವಲ್ಪ ಶಕ್ತಿ ಇರುವಂತ ಒಂದು ಅರ್ಲಿ ಪಾರ್ಟ್ ಇದ್ರಲ್ಲಿ ಇವುಗಳನ್ನ ನಾವು ಯೂಸ್ ಮಾಡ್ಬೋದು. ಸ್ವಲ್ಪ ಜಾಸ್ತಿ ಕಾಯಿಲೆ ಆದಂಗೆ ಇನ್ಹೇಲರ್
ವಿತ್ ಸ್ಪೇಸರ್, ಈ ಸ್ಪೇಸರ್ ಇಂದ ಯೂಸ್ ಮಾಡ್ಕೊಂತೀವಿ. ಸರಿ, ಈಗ ಈ ತರದ ಔಷಧಿಗಳಿಂದ ಏನಾದ್ರೂ ಕೆಟ್ಟ ಪರಿಣಾಮ ಇದೆಯಾ? ಯಾವುದೇ ಒಂದು ಔಷಧಿ ಅಂತಂದ್ರೆ ಪಾಯ್ಸನ್ನೇ ಹೇಳ್ಬೇಕು ಅಂದ್ರೆ, ಯಾವುದೇ ಔಷಧಿ ಇಟ್ ಇಸ್ ಎ ಪಾಯ್ಸನ್. ಡೆಫಿನೆಟ್ಲಿ ಜಾಸ್ತಿ ಕೊಟ್ರೆ ಡೆಫಿನೆಟ್ಲಿ ಆಗುತ್ತೆ. ನಾವು ಯಾವುದೇ ಒಂದು ಸ್ಪೆಷಲಿಸ್ಟ್ ಆಗ್ಲಿ ಅದನ್ನ ಒಂದು ವಯಸ್ಸಿಗೆ ತಕ್ಕನಾಗಿ ಅವ್ರ ಬಾಡಿ ತೂಕದ ತಕ್ಕನಾಗಿ ಡೋಸೇಜ್ ಅಂತ ಫಿಕ್ಸ್ ಮಾಡ್ತೀವಿ. ಇನಿಷಿಯಲಿ ಸ್ವಲ್ಪ ಜಾಸ್ತಿ ಕೊಟ್ಬಿಟ್ಟು ಆಮೇಲೆ ಕಡಿಮೆ ಮಾಡಿ ವೆರಿ ಮಿನಿಮಮ್ ಡೋಸೇಜ್ ಯೂಶಲಿ ವಾಡಿಕೆ. ಸೊ ಆ ಇದರಿಂದ ಸೈಡ್ ಎಫೆಕ್ಟ್ ಆಗುವಂತ ಚಾನ್ಸಸ್ ತುಂಬಾ ಕಡಿಮೆ. ಯಾಕಂದ್ರೆ ಈಗ ಟ್ಯಾಬ್ಲೆಟ್ ಅಲ್ಲಿ ಮತ್ತೆ ಹಿನ್ನೆಲರ್ಗೆ 40 times 20 to 40 times ಈ ಡೋಸೇಜ್ ಕಡಿಮೆ ಇರ್ತದೆ ಇನ್ಹೇಲೇಷನ್ ಅಲ್ಲಿ. ಸೊ ಸೈಡ್ ಎಫೆಕ್ಟ್ ಇಸ್ ವೆರಿ ಲೆಸ್. ಈಗ ಓರಲ್ ಟ್ಯಾಬ್ಲೆಟ್ಸ್ ಅಲ್ಲೇ ಜಾಸ್ತಿ ಸೈಡ್ ಎಫೆಕ್ಟ್ ಬರ್ತದೆ. ಈ ಒಂದು ಔಷಧಿಗಳನ್ನ ಸರಿಯೋದ ತಕ್ಷಣನೇ ನಿಲ್ಲಿಸಬಹುದಾ? ಇಲ್ಲ ಇಲ್ಲ, ಕಷ್ಟ. ಆತರ ಮಾಡ್ಲೇಬಾರ್ದು. ಯಾಕೆ ಅಂತಂದ್ರೆ ಈಗ ನೀವು ಕನ್ನಡಕ ಯೂಸ್ ಮಾಡ್ತೀರಾ, ಇದು ಪರ್ಮನೆಂಟ್. ಹಾಗೆ ಸಕ್ಕರೆ, BP ಕಾಯಿಲೆ ಒಂದ್ಸರಿ ಪ್ರಾಬ್ಲಮ್ ಅಂತಂದ್ರೆ ಆಲ್ಮೋಸ್ಟ್ ಓನ್ಲಿ ಡೋಸೇಜ್ ಸ್ವಲ್ಪ ಫ್ಲೆಕ್ಸಿಬಲ್ ಮಾಡ್ಬೋದು. ಈಗ ಫಸ್ಟ್ ಇನಿಷಿಯಲಿ ನಾನು ಹೇಳ್ದೆ ಜಾಸ್ತಿ ಮಾಡ್ಬೇಕು, ಆಮೇಲೆ ಕಡಿಮೆ ಮಾಡ್ತಾ ಮಾಡ್ತಾ ಹೋಗ್ತೀವಿ, ಆಮೇಲೆ ಎಲ್ಲೋ ಒಂಚೂರು ಇಟ್ಕೊಂತೀವಿ. ನಾನು ಅದಕ್ಕೆ ಹೇಳಿದ್ದು ಫಸ್ಟ್ ಏನ್ ಹೇಳಿದೆ, PFT ಮಾಡಿದಾಗ ಮೈಲ್ಡ್, ಮಾಡರೇಟ್, ಸಿವಿಯರ್ ಅಂತ. ಮೈಲ್ಡ್ ಅಲ್ಲಿ ಬೇಕಾದಾಗ ಯೂಸ್ ಮಾಡ್ಕೊಂತೀವಿ. ಈಗ ಮಾಡರೇಟ್, ಸಿವಿಯರ್, ವೆರಿ ಸಿವಿಯರ್ ಅಲ್ಲಿ ಒಂದು ಸ್ಮಾಲ್ ಡೋಸೇಜ್ ಇಟ್ಕೊಂಡ್ಲೇಬೇಕು. ಇಲ್ಲಾಂದ್ರೆ ಕೆಲವು ಸರಿ ಈಗ ವೀಸಿಂಗ್ ಜಾಸ್ತಿ ಆಗ್ಬಿಡುತ್ತೆ, ಇಲ್ಲಿ ನಿಲ್ಸ್ಬಿಟ್ಟ ಅಂತ ವೀಸಿಂಗ್ ಜಾಸ್ತಿ ಆಗ್ಬೋದು. ಮತ್ತೆ 2-3 ತರ ಇನ್ನೆಲ್ಲರ್ ಯೂಸ್ ಮಾಡ್ಬೇಕಾಗತ್ತೆ, ಮತ್ತೆ 2-3 ತರ ಟ್ಯಾಬ್ಲೆಟ್ ಯೂಸ್ ಮಾಡ್ಬೇಕಾಗತ್ತೆ. ಅದನ್ನ ಪ್ರಿವೆಂಟ್ ಮಾಡೋದಕ್ಕೆ ವೆರಿ ಸ್ಮಾಲ್ ಡೋಸ್ ಈಸ್ ಆಲ್ವೇಸ್ ನೆಸೆಸರಿ. ಪ್ರಿವೆನ್ಷನ್ ಈಸ್ ಬೆಟರ್ ದನ್ ಕ್ಯೂರ್, ಇಸ್ ಆಲ್ವೇಸ್ ಬೆಟರ್. ಸೊ ಆಲ್ವೇಸ್ ಟ್ರೈ ಟು ಕೀಪ್ ಇಟ್ ಇನ್ ಎ ಲೋ ಡೋಸ್, ಆಲ್ವೇಸ್ ಬೆಟರ್. ಯುವರ್ ಕ್ವಾಲಿಟಿ ಇಸ್ ಬೆಟರ್, ಯು ಆರ್ ಮಚ್ ಹ್ಯಾಪಿ. ಅಸ್ತಮಾ ಅಂತ ಇದ್ದಾಗೇನೆ ಇದೊಂದು ಉಸಿರಾಟದ ಕಾಯಿಲೆ. ಹೌದು. ಈ ಉಸಿರಾಟವನ್ನ ನಾವು ವ್ಯಾಯಾಮಗಳ ಮೂಲಕ ಸರಿಯಾಗಿ ಮಾಡಬಹುದಾ? ಎಸ್, ಡೆಫಿನೆಟ್ಲಿ. ಇದು ಲೇಟೆಸ್ಟ್ ಥಿಂಕಿಂಗ್ ಇನ್ ಮೆಡಿಸಿನ್ ಈಸ್ ನಾಟ್ ಎವ್ರಿಥಿಂಗ್. ಔಷಧಿನೇ ಎಲ್ಲ. ಈ ಬ್ರೀತಿಂಗ್ ಎಕ್ಸಸೈಸ್, ಪ್ರಾಣಾಯಾಮ ಈಸ್ ವೆರಿ ಇಂಪಾರ್ಟೆಂಟ್. ಜಸ್ಟ್ ನಾನು ಒಂದು ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಆಸ್ಮಾದವ್ರಿಗೆ ಯಾವಾಗ್ಲೂ ಮೇಲಿನ ಎದೆಯಿಂದ ಅವ್ರು ಉಸಿರಾಡ್ತಾರೆ. ಅಟ್ಯಾಕ್ ಬಂದಾಗ ಮೇಲ್ ಕಡೆಯಿಂದ ಜೋರಾಗಿ ಬೇಗ ಬೇಕು, ಯಾಕಂದ್ರೆ ಉಸಿರಾಡಕ್ ಆಗ್ತಾ ಇರಲ್ಲ. ಸೊ ದೇ ಗೆಟ್ ವೆರಿ ಫಾಸ್ಟ್ ಎಕ್ಸಾಸ್ಟೆಡ್. ಸೊ ಬ್ರೀತಿಂಗ್ ಎಕ್ಸಸೈಸ್ ಮತ್ತೆ ಪ್ರಾಣಾಯಾಮದಿಂದ ನಾವು ಏನ್ ಟ್ರೀಟ್ ಮಾಡ್ತೀವಿ ಅಂತಂದ್ರೆ, ಈ ಕೆಳಗಿರೋ ಶ್ವಾಸಕೋಶದಿಂದ ಉಸಿರಾಡೋದು ಟ್ರೈನ್ ಮಾಡ್ತೀವಿ. ಈ ತರ ಹೀಗೆ ಹೇಳ್ಕೊಂಡಾಗ ಸೊ ಕೆಳಗಿನ ಶ್ವಾಸಕೋಶವನ್ನು ಹಿಗ್ಗಿ, ಸೊ ಅಟ್ಯಾಕ್ ಕಡಿಮೆ ಆಗುತ್ತೆ, ಪೇಷಂಟ್ ಕಂಫರ್ಟಬಲ್ ಆಗ್ತಾರೆ. ದಟ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್. ಸೊ ಉಸಿರಾಟದ ಕ್ರಿಯೆ ಇಲ್ಲಿ ತುಂಬಾ ಮುಖ್ಯ ಆಗುತ್ತೆ, ತುಂಬಾ ಇಂಪಾರ್ಟೆಂಟ್. ಯಾಕೆಂದ್ರೆ ಎಲ್ಲ ಅಟ್ಯಾಕ್ ಬಂದಿದ ತಕ್ಷಣ ಎಲ್ಲ ಟೆನ್ಷನ್ ಆಗ್ಬಿಟ್ಟು ಮೇಲೆ ಅಂತಾರೆ ಹೊರ್ತು ನಿಧಾನಕ್ಕೆ ಉಸಿರಾಡಕ್ ಹೋಗಲ್ಲ, ಫಾಸ್ಟ್ ಮಾಡ್ತಾರೆ. ಆಗ ಸುಸ್ತಾಗಿ ಎಕ್ಸಾಸ್ಟ್ ಆಗ್ಬಿಡ್ತಾರೆ. ಸೊ ಬೆಸ್ಟ್ ವೇ ಈಸ್ ಬ್ರೀತಿಂಗ್ ಎಕ್ಸರ್ಸೈಸ್ ಆರ್ ಇಫ್ ದಿಸ್ ಥಿಂಗ್ ಪ್ರಾಣಾಯಾಮ ಇಸ್ ದ ಬೆಸ್ಟ್. ನಾವು ಆಹಾರವನ್ನ ತೆಗೆದುಕೊಳ್ಳುವಂತಹ ಕ್ರಮನ ಸರಿಯಾಗಿ ನಾವು ಬಳಸ್ಕೊಂಡ್ರೆ ನಮ್ಮ ಒಂದು ಆಸ್ತಮಾ ಕಾಯಿಲೆನ ಹತೋಟಿನಲ್ಲಿ ಇಟ್ಕೋಬಹುದಾ? ಡೆಫಿನೆಟ್ಲಿ. ಯಾಕೆಂದ್ರೆ ಆಸ್ಮಾ ಈಗ ಎಸ್ಪೆಷಲಿ ಅಡಲ್ಟ್ಸ್ ಮತ್ತು ಪೀಡಿಯಾಟ್ರಿಕ್ಗೆ ಫುಡ್ ವೆರಿ ಇಂಪಾರ್ಟೆಂಟ್. ನಾವು ಈಗ ಹೇಳಿದೆ ನಾನು ಆಗ್ಲೇ, ಪ್ಯಾಕೆಟ್ ಫುಡ್ ಎಲ್ಲ ನಾವು ಕಾಮನ್ ಆಗಿ ಯೂಸ್ ಮಾಡ್ತೀವಿ. ಟಾಟ್ರಜೈನ್, ಸೋಡಿಯಂ ಮೆಟಾಬೈಸಲ್ಫೇಟ್, ಫ್ರಿಡ್ಜ್ ಐಟಮ್ಸ್, ಸಾಫ್ಟ್ ಡ್ರಿಂಕ್ಸ್, ಇಟ್ ಇಸ್ ವೆರಿ ಕಾಮನ್. ಆಲ್ ಕಂಟೈನ್ಸ್ ಕೆಮಿಕಲ್ಸ್. ಸೊ ಅವೆಲ್ಲ ಇದು ಪ್ರಾಬ್ಲಮ್ ಮಾಡೋದ್ರಿಂದ ಅದನ್ನ ಸ್ವಲ್ಪ ಅವಾಯ್ಡ್ ಮಾಡ್ಕೊಳೋದು. ಈಗ ನಮ್ಮ ನಿಜ ಜೀವನದಲ್ಲಿ ಕಷ್ಟಕ್ಕೆ ಅವಾಯ್ಡ್ ಮಾಡೋಕೆ ಅಟ್ಲೀಸ್ಟ್ 90% ಇಫ್ ಯು ಕ್ಯಾನ್ ಕಂಟ್ರೋಲ್, ಡೆಫಿನೆಟ್ಲಿ ವಿಲ್ ಹ್ಯಾವ್ ಪ್ರೊಡಕ್ಟಿವ್. ಇಲ್ಲ ಅಂದ್ರೆ ಆಸ್ಮಾ ಒಂಥರ ಇದು ತುಂಬಾ ಕಷ್ಟ ಜೀವನ ಮಾಡೋದು. ಈ ಗರ್ಭಿಣಿಯರಿಗೆ ಆಸ್ತಮಾ ಬಂದ್ರೆ ಅವ್ರು ಏನಾದ್ರು ಮುನ್ಸೂಚನೆ ವಹಿಸ್ಬೇಕಾಗ್ತದ? ಏನಿಲ್ಲ. ಈಗ ಆಸ್ತಮಾ ಇರೋರು ಮದ್ವೆನೂ ಆಗ್ಬೋದು, ಏನ್ ಪ್ರಾಬ್ಲಮ್ ಇಲ್ಲ. ಆಸ್ತಮಾ ಇರೋರು ಮಕ್ಕಳನ್ನು ಪಡ್ಕೊಬೋದು. ಯಾಕೆಂದ್ರೆ ಇಟ್ ಇಸ್ ವೆರಿ ರಾಂಗ್. ಈವನ್ ಎಷ್ಟೊಂದ್ ಜನ ಬರ್ತಾರೆ ಪೇಷಂಟ್ಸ್, ಹುಡುಗರು ಬರ್ತಾರೆ, ಹುಡುಗಿರು ಬರ್ತಾರೆ. ಸರ್ ನನ್ನ ಇದು ಮದುವೆ ಆಗ್ತಾರೆ, ಹುಡುಗಿಗೆ ಆಸ್ತಮಾ ಇದೆ, ಮದುವೆ ಆಗ್ಬೋದು, ಏನೋ ಪ್ರಾಬ್ಲಮ್ ಆಗ್ಬೋದು. ಡೆಫಿನೆಟ್ಲಿ ಇಲ್ಲ. ಇದಕ್ಕೆಲ್ಲ ಒಳ್ಳೆ ಔಷಧಿ ಬಂದಿದೆ, ಇನ್ಹೇಲರ್ಸ್ ಬಂದಿದೆ, ಟ್ಯಾಬ್ಲೆಟ್ಸ್ ಬಂದಿದೆ. ನೀಟಾಗಿ ಒಳ್ಳೆ ಇವರು ನುರಿತ ಡಾಕ್ಟರ್ ಹತ್ರ ಅವರು ಗೈಡೆನ್ಸ್ ತಕೊಂಡು ಟ್ರೀಟ್ಮೆಂಟ್ ತಕೊಂಡು ಮಾಡ್ಕೊಳೋದು. ಈ ಅಲರ್ಜಿಕ್ ರೈನೈಟಿಸ್ ಅಂತ ಕರೀತಾರಲ್ಲ, ಏನದು? ಅಲರ್ಜಿಕ್ ರೈನೈಟಿಸ್ ಇಟ್ ಈಸ್ ಈಗ ಸೀನು, ನೆಗಡಿ, ಉರಿತ, ಮೂಗು ಕಟ್ಟೋದನ್ನ ಅಲರ್ಜಿಕ್ ರೈನೈಟಿಸ್. ದಿಸ್ ಇಸ್ ವೆರಿ ಕಾಮನ್ ಇನ್ ಬ್ಯಾಂಗ್ಳೂರ್, ವೆರಿ ವೆರಿ ಕಾಮನ್. ಅಂದ್ರೆ ಆರಂಭಕ ಒಂದು ದಿನಗಳಲ್ಲಿ ಈ ಒಂದು ಅಲರ್ಜಿಕ್ ರೈನೈಟಿಸ್ ಆರಂಭ ಆಗಿ ಆಮೇಲೆ ಆಸ್ಮಾಗೆ ಕನ್ವರ್ಟ್. ಎಕ್ಸಾಕ್ಟ್ಲಿ. ಅಬೌಟ್ 40 to 50% ಆಫ್ ಪೀಪಲ್ ವಿತ್ ಅಲರ್ಜಿಕ್ ರೈನೈಟಿಸ್ ಸ್ಲೋಲಿ ಆಸ್ಮಾಗಿ ಕನ್ವರ್ಟ್ ಆಗ್ಬಿಡ್ತಾರೆ. ಸರಿಯಾಗಿ ಟ್ರೀಟ್ಮೆಂಟ್, ಚಿಕಿತ್ಸೆ ತಕೊಂಡು ಹೋದ್ರೆ ಡೆಫಿನೆಟ್ಲಿ ಆಗ್ತದೆ. ಅನೇಕರಿಗೆ ಪ್ರಾಣಿಗಳನ್ನ ಸಾಕುವಂತದ್ದು ಒಂದು ಹವ್ಯಾಸ. ಹೌದು. ಒಂದು ಪ್ರೀತಿಯಿಂದ ಸಾಕ್ತಾರೆ.
ಈ ಸಾಕುವಿಕೆಯಲ್ಲಿ ಸಹ ಒಂದೊಂದ್ಸರಿ ಆಸ್ತಮಾಗೂ ಪ್ರಾಣಿಗಳಿಗೂ ಸಂಬಂಧ ಇದೆ ಅಂತಾರಲ್ಲ, ಹೇಗೆ? 100%. ಎಸ್ಪೆಷಲಿ ಬೆಕ್ಕು, ನಾಯಿ, ಕೋಳಿ, ಪಿಜನ್ನು, ಗಿಣಿ, ಇವುಗಳದಿಂದ 100% ಚಾನ್ಸಸ್ ಇದೆ. ಇಟ್ ಈಸ್ ವೆರಿ ಡಿಫಿಕಲ್ಟ್. ಯಾಕಂದ್ರೆ ನಮ್ಮ ಸಾಕು ಪ್ರಾಣಿಗಳು ತುಂಬಾ ಕೆಲವು ಮಕ್ಕಳಿಗೆ ತುಂಬಾ ಅಟ್ಯಾಚ್ಮೆಂಟ್. ಅವ್ರಿಗೆ ಗೊತ್ತಿರೋದಿಲ್ಲ, ಪೇರೆಂಟ್ಸ್ಗೂ ಗೊತ್ತಿರೋದಿಲ್ಲ. ಅವರು ಔಷಧಿ ತಕೊಂಡಿದ್ದು ದುಡ್ಡು ಖರ್ಚು ಮಾಡಿದ್ದು ಇಲ್ಲೇ ಪಕ್ಕದಲ್ಲೇ ಇರುತ್ತೆ ಬಾಂಬು. ಅದನ್ನೇನಾದ್ರೂ ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ದೇ ವಿಲ್ ಬಿ ಬೆಟರ್. ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ. ನನ್ನ ಹತ್ರ ಒಬ್ರು ಪೇಷಂಟ್, ಫಾರೆಸ್ಟ್ ಆಫೀಸರ್ ಒಬ್ರು ಇದ್ದಾರೆ, ರಿಟೈರ್ಡ್ ನಾವು. ಸೊ ಅವ್ರ ಮನೆಯಲ್ಲಿ ಬೆಕ್ಕು ಸುಮಾರು 40 ವರ್ಷದಿಂದ ಇದೆ, ನಾಯಿ, ಆಮೇಲೆ ಪಿಜನ್, ಒಂದು 25-30 ವೆರೈಟಿ ಕಲರ್ದು ಇದೆ, ಆಮೇಲೆ ಒಳ್ಳೆ ಗಿಡಗಳು ಇದೆ. ಈಸ್ ಎ ವೆರಿ ಇದು. ಸೊ ಅವರು ಎಲ್ಲ ಮೇಂಟೆನೆನ್ಸ್ ಅವರೇ ಮಾಡೋದಂತೆ. ಅವ್ರು ನನ್ನ ಹತ್ರ ಬಂದು ಈ ರೀತಿ, ಡಾಕ್ಟ್ರೆ ಕಡಿಮೆನೆ ಆಗ್ತಾ ಇಲ್ಲ, ಏನಾದ್ರು ಮಾಡಿಯಪ್ಪ. he has kept nebulizer in his house also. He is taking on and off because of this exposure to lot of dust and ಇದ್ರದ್ರು ಡ್ರಾಪಿಂಗ್ಸ್ ಅಂತಾರಲ್ಲ, ಫೆದರ್ ಡ್ರಾಪಿಂಗ್ಸ್, ಆಮೇಲೆ ಬೆಕ್ಕಿಂದು ಇದೆಲ್ಲ. ಅವ್ರೇನ್ ಹೇಳಿದ್ರು, ಆ ನಾಯಿ ಬೆಕ್ಕೆಲ್ಲ ಅವ್ರ ತೊಡೆ ಮೇಲೆ ಇರುತ್ತಂತೆ ಯಾವಾಗ್ಲೂ. ಮಲಗ್ಬೇಕಾದ್ರೆ ಅವ್ರ ಪಕ್ಕದಲ್ಲೇ ಬಂದ್ಬಿಡುತ್ತಂತೆ. ಸೊ ದಿಸ್ ಇಸ್ ವೆರಿ ಕಾಮನ್ ಪ್ರಾಬ್ಲಮ್. ಆಸ್ಮಾ ಇರೋರ್ಗೆ ಅದನ್ನ ಅವಾಯ್ಡ್ ಮಾಡ್ಕೊಳೋದು ತುಂಬಾ ತುಂಬಾ ಉತ್ತಮ. ಡಾಕ್ಟರ್ ಹುಲಿರಾಜ್ ಅವರೇ, ತಾವು ಪದೇ ಪದೇ ಹೇಳ್ತಾ ಇದ್ದೀರಿ ಈ ಅಸ್ತಮಾವನ್ನ ಸಂಪೂರ್ಣವಾಗಿ ಗುಣಪಡಿಸೋದಕ್ಕಾಗೋದಿಲ್ಲ ಅಂತ. ಹಾಗಾದ್ರೆ ನಾವು ಈ ಅಸ್ತಮಾದೊಂದಿಗೆ ಜೀವನವನ್ನ ಸಾಗಿಸ್ಬೇಕಾದ್ರೆ ನೀವು ರೋಗಿಗಳಿಗೆ ಸಾಮಾನ್ಯ ಯಾವ ರೀತಿಯ ಸಲಹೆಗಳನ್ನ ನೀಡ್ತೀರಿ? ಆಸ್ಮಾ ಇರೋರು ಒಂದ್ಸ ಯಾರು ಡಾಕ್ಟರ್ ಹೇಳಿದ್ರೆ ಆಸ್ಮಾ ಇಲ್ಲ ಗುರ್ಲಿ ಅಂದ್ರೆ ಅವ್ರೇನು ಬೇಜಾರ್ ಪಡ್ಕೋಣ ಅಂತ ನೆಸಸರಿ ಇಲ್ಲ. ಒಳ್ಳೆ ನುರಿತ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಒಳ್ಳೆ ಟ್ರೀಟ್ಮೆಂಟ್ ತಕೊಂಡು, ಗೈಡೆನ್ಸ್ ತಕೊಂಡು, ಕರೆಕ್ಟ್ ಆಗಿ ಇದ್ ಮಾಡ್ಕೊಂಡು, ಮಿಸ್ಗೈಡ್ ಮಾಡ್ತಾರೆ. ಈಗ ಆಸ್ಮಾ ಟ್ರೀಟ್ಮೆಂಟ್ ಅಲ್ಲಿ ತುಂಬಾ ಮಿಸ್ಗೈಡ್ ಮಾಡ್ಬಿಡ್ತಾರೆ. ಇನ್ನೆಲ್ಲ ಅಂತಂದ್ರೆ, ಅಯ್ಯೋ ಇದ್ಯಾಕೋ ನಿಮ್ಗೆ ಇದು ಬೇಡ ಕಣೋ, ಇದು ತಕೊಂಡ್ರೆ ಪ್ರಾಬ್ಲಮ್ ಆಗುತ್ತೆ, ನೀವು ಡಿಪೆಂಡೆಂಟ್ ಆಗೋಗ್ಬಿಡ್ತೀಯ ಅಂತ, ಅಡಿಕ್ಟ್ ಆಗೋಗ್ಬಿಡ್ತೀಯ, ಸಿಗರೇಟ್ ಅಡಿಕ್ಟ್ ಆದಂಗೆ ಆಗ್ಬಿಡ್ತೀಯ, ಅದು ಮಾಡಬಾರ್ದು ಅಂತ ಆಲ್ವೇಸ್ ಜನ ಮಿಸ್ಗೈಡ್ ಮಾಡ್ತಾರ ಅಂತ ಅನ್ಕೋಬಾರ್ದು. ಇನ್ಹೇಲರ್ಸ್ ಆರ್ ದ ಬೆಸ್ಟ್ ಟ್ರೀಟ್ಮೆಂಟ್. ಅದರಿಂದ ಮೈಲ್ಡ್ ಡೋಸ್ ನಾವು ಕೊಡ್ತೀವಿ, ಅದರಿಂದ ಕ್ವಾಲಿಟಿ ಆಫ್ ಲೈಫ್ ಚೆನ್ನಾಗಿರುತ್ತೆ. ಅದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ. ನನ್ನ ಹತ್ರ ಒಬ್ಬ ಹುಡುಗ, 14 ವರ್ಷದ ಹುಡುಗ ಇದ್ದಾನೆ. ಅವನಿಗೂ ಸುಮಾರು 12 ವರ್ಷದಿಂದ ವೀಸಿಂಗ್ ಇದೆ. ಅವನು ಆಲ್ಮೋಸ್ಟ್ ಮನೆಯಲ್ಲಿರೋದು, ಸ್ಕೂಲ್ ಹೋಗೋದು ಅಷ್ಟೇ. ಸೊ ನನಗೆ ಒಂದು ವರ್ಷದಿಂದ ನನ್ನ ಹತ್ರ ಬರ್ತಾ ಇದ್ದಾನೆ. ಅವನ ಹತ್ರ ಎಲ್ಲ ಟೆಸ್ಟ್ ಎಲ್ಲ ಮಾಡಿ, ಟ್ರೀಟ್ಮೆಂಟ್ ಎಲ್ಲ ಹಾಕಿ, ಈಗ ಎಷ್ಟು ಇದಾಗಿದೆ ಅಂದ್ರೆ ಅವ್ರ ಸ್ಕೂಲ್ಗೆ ಕ್ಯಾಪ್ಟನ್, ಫುಟ್ಬಾಲ್ ಕ್ಯಾಪ್ಟನ್. ಈಸ್ ಏಬಲ್ ಟು ರನ್ ಅಂಡ್ ಡೂ ಆಲ್ ದ ವರ್ಕ್. ಸಿ ದಟ್ ಈಸ್ ವೆರಿ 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 ಇಂಪಾರ್ಟೆಂಟ್. ಅಂದ್ರೆ ಅನೇಕರು ಅಥ್ಲೀಟ್ ಗಳಾಗಿದ್ದಾರೆ. ಅಂದ್ರೆ ಮನಸ್ಸೊಂದು ಇಲ್ಲಿ ಮುಖ್ಯ, ಅಂಡ್ ಒಳ್ಳೆ ಗೈಡೆನ್ಸ್ ಬೇಕು. ದಟ್ಸ್ ವೆರಿ ಇಂಪಾರ್ಟೆಂಟ್. You should see a good doctor. See whether it is a traditional method or English medicine, no problem. But you should go to a good doctor, good person who can guide you properly and assess ಮಾಡಿ ಇಷ್ಟಿದೆ, ಅದ್ರ ತಕ್ಕನ ಟ್ರೀಟ್ಮೆಂಟ್ ಕೊಟ್ರೆ ಐ ಥಿಂಕ್ you'll develop a very quality life, ಫ್ಯಾಮಿಲಿ ಲೈಫ್ ಇರ್ತದೆ, ಪರ್ಮನೆಂಟ್ ಆಗಿ ಚೆನ್ನಾಗಿರ್ತಾರೆ. ಅದಿಲ್ಲ ಅಂದ್ರೆ ಇಟ್ ಈಸ್ ಎ ರಿಯಲ್ ಹೆಲ್ತ್. ಡಾಕ್ಟರ್ ಹುಲಿರಾಜ್ ಅವರೇ, ಅಸ್ತಮಾ ಬಗ್ಗೆ ಅನೇಕ ಮಾಹಿತಿಯನ್ನ ನೀಡಿದ್ದಕ್ಕಾಗಿ ತಮಗೆ ವಂದನೆಗಳನ್ನು ಸಲ್ಲಿಸ್ತೀನಿ. ನಮಸ್ಕಾರ.